Team Inspiro? What is the things we have readily made available to your service in order to make that your one dream, that one dream of becoming a SAD officer that you, if you wanted to clear, what are the things? So SAD, everybody, we all of us know that SAD consists of prelims examination and SAD consists of mains examination. Okay, prelims, they have stated tentatively on the month of first week of June, they have tentatively stated, okay, mains examination, this time no interview. That means the score of mains, the score of mains will play an important role. But in order to qualify for our mains, we require prelims examination. Prelims qualification is very, very important. So prelims, again, GS and commerce and management. Again, GS, commerce and management. GS is for 150 marks, commerce and management is for 300 marks. So 450 marks, prelim. Especially this 100 questions of 3 marks each. And what is our plan for your prelims? Our plan for your prelims. What we do, every day we discuss the concepts, thoroughly we discuss concept, concept discussion, conceptual discussion, concept discussion, as per the syllabus. And these concepts discussions can be done by using standard test book, using standard test books, usually recommended by various universities across India. Based on that, we discuss concept discussion. Second one is, after just completion of concept, in the class itself, we give MCQs. The concept are other related MCQ, various civic bandirontaha MCQs. After that, what we do is MCQs, various LL in the source, next health of the concept related MCQs. In the evening, what we do is we do random MCQs discussion. It's a new concept, that random MCQs discussion. Random MCQ means syllabus mix, syllabus ಇರುತ್ತೆ ಬಟ್ ರ್ಯಾಂಡಮೈಸ್ ಆಗಿ ಎಂ ಸಿ ಕ್ಯೂಗಳು ಯಾವ್ದಾದ್ರು ತಗೊಂಡು ಆ ಎಂ ಸಿ ಕ್ಯೂಸ್ಗಳು ಬರೋದು. ನಾಟ್ ಓನ್ಲಿ ಸಾಲ್ವಿಂಗ್, ನಾಟ್ ಓನ್ಲಿ ಎ ಬಿ ಸಿ ಡಿ ಅಂತ ಸಾಲ್ವಿಂಗ್ ಅಂತಲ್ಲ, ನಾಟ್ ಓನ್ಲಿ ಸಾಲ್ವಿಂಗ್, ಎಂ ಸಿ ಕ್ಯೂ ಡಿಸ್ಕಷನ್ಸ್, ಎಂ ಸಿ ಕ್ಯೂ ಡಿಸ್ಕಷನ್ಸ್. ನಾಟ್ ಓನ್ಲಿ ಸಾಲ್ವಿಂಗ್, ಇಟ್ಸ್ ಪ್ಯೂರ್ಲಿ ಆನ್ ಡಿಸ್ಕಷನ್. ಫಾರ್ ಎಕ್ಸಾಂಪಲ್ ಎ ಬಿ ಸಿ ಡಿ, ಸೊ ವಾಟ್ ಈಸ್ ದಟ್ ಎ, ಎ ಸ್ಟ್ಯಾಂಡ್ ವಾಟ್ ಈಸ್ ದಟ್ ಎ ಬಿ ಸಿ ಡಿ, ವಾಟ್ ಇಸ್ ದ ಡಿಫ್ರೆಂಟ್ ಆಪ್ಷನ್ಸ್ಗಳೇನು, ಎ ಯಾಕೆ ಆಗಲಿಲ್ಲ, ಎ ಯಾವುದಕ್ಕೆ ಸರಿ ಆಗಬೇಕಾಗಿತ್ತು, ಬಿ ಯಾವುದಕ್ಕೆ ಆಗಬೇಕಾಯಿತು, ಇ ಆಲ್ ದಿಸ್ ಇನ್ಫಾರ್ಮೇಶನ್ ವಿ ಡಿಸ್ಕಸ್ ರ್ಯಾಂಡಮ್ ಎಂ ಸಿ ಕ್ಯೂ. ಸೊ ಒನ್ ಅವರ್ಸ್ ಆಫ್ ರ್ಯಾಂಡಮ್, ಒನ್ ಟು ಒನ್ ಆ್ಯಂಡ್ ಹಾಫ್ ಅವರ್ಸ್ ಆಫ್ ರ್ಯಾಂಡಮ್ ಎಂ ಸಿ ಕ್ಯೂ, ದಟ್ ಈಸ್ 90 ಮಿನಿಟ್ಸ್ ಆಫ್ ರ್ಯಾಂಡಮ್ ಎಂ ಸಿ ಕ್ಯೂಸ್. ಒನ್ಸ್ ದಿಸ್ ರ್ಯಾಂಡಮ್ ಎಂ ಸಿ ಕ್ಯೂಸ್ ಡಿಸ್ಕಷನ್. ಸೊ ಮಾರ್ನಿಂಗ್ ಕಾನ್ಸೆಪ್ಟ್, ಕಾನ್ಸೆಪ್ಟ್ ರಿಲೇಟೆಡ್ ಎಂ ಸಿ ಕ್ಯೂ ಆ್ಯಂಡ್ ರ್ಯಾಂಡಮ್ ಎಂ ಸಿ ಕ್ಯೂ. ದಿಸ್ ಈಸ್ ದಿ ರೆಗ್ಯುಲರ್, ಆನ್ ರೆಗ್ಯುಲರ್ ಬೇಸಿಸ್ ವಿ ಡೂ ದಿಸ್. ಸೊ ಟಿಲ್ ದಿ ಕಂಪ್ಲೀಷನ್ ಆಫ್ ಯುವರ್ ಎಂಟೈರ್ ಸಿಲಬಸ್, what we are targeting is, we are targeting 70 to 80 is our target, that every student who is attending, they should get minimum 70 to 80 questions, 80 questions out of 100 questions, that 80 is 240, that is 240 target is for mains SAT prelims. So from then, what is a one more unique concept what we are using? We using 5-minute concept. 5-minute concept means, for example, in a class, after the class, after the discussion, we take a concept. We take a concept and we discuss regarding that concept. One concept tagontivi, adu 5-minute series ante irutte. Aa 5-minute series alli enagutte andre, ondu sanna concept na tagondi adru related na nav kettkolodu. For example, enappa ante helidre, ivaga yadaru namde yadaru ond theory tagolodu. Aa theory na tagondi navu aa theory na discuss madodu. Yaar kododu, yaar int madyare, yaar kottiddu. Ivaga Oscar and Oil theory antide, H&O theory antide. H&O theory ante helidre yenu anta 5 minutes alli idu discuss madu mugisbodu. H&O theory yaar kottiddu. It is the primary works of Oscar and Oil, model presented in the year discussion, in the year, yeah, year bandidu 1919, then Swedish paper yaar kottiddu, then yen discussion madutte, labor export bagge discussion madutte, labor incentive groups bagge baruthe, ide H&O theory yaarolog baruthiddu, international trade al baruthe, ee tara simple namige at least namige elimination ge idu ಎರಡು ಥಿಯರಿ ಯಾವುದು, ಲ್ಯಾಂಡ್ ಇನ್ಸೆಂಟಿವ್ ಗೂಡ್ಸ್ ಏನು, ಕ್ಯಾಪಿಟಲ್ ಇಂಟೆನ್ಸಿವ್ ಗೂಡ್ಸ್ ಏನು, ಇದ್ರ ಜೊತೆಗೆ ಬರುವಂಥದ್ದು ಅಸ್ಕರ್ ಅಂಡ್ ಓಯಿಲ್ ಥಿಯರಿ ಜೊತೆಗೆ ಬರುವಂಥದ್ದು ಏನು, ಪ್ಯಾರಾಡಾಕ್ಸ್ ಅಂತ ಬರುತ್ತೆ. ದೇರ್ ಇಸ್ ಅ ವರ್ಡ್ ಕಾಲ್ಡ್ ಪ್ಯಾರಾಡಾಕ್ಸ್. ಆ ಥರ ಇವಾಗ ಅದೇ ಥರ ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ, ಮೊಡಿಗಿಲಾನಿಯನ್ ಮಿಲ್ಲರ್, ಮೊಡಿಗಿಲಾನಿಯನ್ ಮಿಲ್ಲರ್ ಅಂತ ಹೇಳಿದ್ರೆ, ಮೊಡಿಗಿಲಾನಿಯನ್ ಮಿಲ್ಲರ್ ಯಾರದು, ಮೊಡಿಗಿಲಾನಿಯನ್ ಮಿಲ್ಲರ್ ದಿ ಪರ್ಸನ್ ಹೂ ಹ್ಯಾಸ್ ಗಿವನ್ ಇರ್ರೆಲವೆಂಟ್ ಥಿಯರಿ ಫಾರ್ ವೇರಿಯಸ್ ಥಿಂಗ್ಸ್. ಆ ಥರ 5-minute ಸೀರೀಸ್. ಸೊ ನಾಲ್ಕನೇ ನಮ್ಮ ಯೂನಿಕ್ ಕಾನ್ಸೆಪ್ಟ್ ಯಾವಪ್ಪ ಅಂದರೆ 5-minute ಸೀರೀಸ್. 5-minute ಸೀರೀಸ್, 5-minute ಸೀರೀಸಲ್ಲಿ ನಾವು ಹೇಳ್ತಾ ಹೋಗ್ತೀವಿ. ಸೊ ಇದಿಷ್ಟು ಮಾಡಾದ್ಮೇಲೆ, ಒನ್ಸ್ ವಿ ಹ್ಯಾವ್ ಡನ್ ವಿತ್ ಆಲ್ ದೀಸ್ ಥಿಂಗ್ಸ್, ಇದ್ರ ಜೊತೆಗೆ ನಮ್ಮ ಹತ್ರ ಇನ್ನೊಂದು ಒನ್ ಮೋರ್ ಥಿಂಗ್ ವಾಟ್ ವಿ ಹ್ಯಾವ್ ಪ್ಲಾನ್ಡ್ ಆಫ್ಟರ್ ದಿಸ್, ಇದು ಇದಾಗತ್ತೆ. ಇದಾದ್ಮೇಲೆ ಏನಾಗುತ್ತೆ ಅಂದರೆ ಕಾನ್ಸೆಪ್ಚುಯಲ್ ಮುಗಿಯುತ್ತೆ, ಸಿಲಬಸ್ ವೈಸ್ ಕಾನ್ಸೆಪ್ಚುಯಲ್ ಮುಗಿಯುತ್ತೆ, ಎಲ್ಲ ಕಾನ್ಸೆಪ್ಚುಯಲ್ ಸಿಲಬಸ್ ವೈಸ್ ಕಾನ್ಸೆಪ್ಚುಯಲ್ ಆದಮೇಲೆ ಅದರ ರಿಲೇಟೆಡ್
ನೋಟ್ ಶೇರ್ ಮಾಡ್ತೀವಿ ಪಿ ಡಿ ಎಫ್, ಅದರ ರಿಲೇಟೆಡ್ ನೋಟ್ ಶೇರ್ ಮಾಡ್ತೀವಿ, ಟೀಮ್ ಇನ್ಸ್ಪೈರ್ ವಿಲ್ ಶೇರ್ ಯು ದಟ್ ಪಿ ಡಿ ಎಫ್, ದೆನ್ ಕಾನ್ಸೆಪ್ಚುಯಲ್ ಎಂ ಸಿ ಕ್ಯೂಸ್, ಕಾನ್ಸೆಪ್ಚುಯಲ್ ಎಂ ಸಿ ಕ್ಯೂಸ್. ಓಕೆ, ಕಾನ್ಸೆಪ್ಚುಯಲ್ ಎಂ ಸಿ ಕ್ಯೂಸ್ ಆದಮೇಲೆ ರ್ಯಾಂಡಮ್ ಎಂ ಸಿ ಕ್ಯೂಸ್, ಡೈಲಿ ರ್ಯಾಂಡಮ್ ಎಂ ಸಿ ಕ್ಯೂಸ್ ರಿಲೇಟೆಡ್ ಟು ಸಿಲಬಸ್. ಈ ರ್ಯಾಂಡಮ್ ಎಂ ಸಿ ಕ್ಯೂಸ್ನ ಯಾವ್ದಾದ್ರಿಂದ ತೊಗೊಂತೀವಿ ಅಂತ, ನಮ್ಮ ಸ್ಯಾಡಿಗೆ ಇರುವಂತಹ ಸೋರ್ಸ್ಗಳೇನು ಅಂತ ಹೇಳಿದ್ರೆ, ಪೀಪಲ್ ಸೇ ನೆಟ್ ಎಕ್ಸಾಮಿನೇಷನ್, ನೆಟ್ ಎಕ್ಸಾಮಿನೇಷನ್, ಪೀಪಲ್ ಸೇ ಕೆ ಸೆಟ್ ಎಕ್ಸಾಮಿನೇಷನ್, ಅಸಿಸ್ಟೆಂಟ್ ಪ್ರೊಫೆಸರ್ ಎಕ್ಸಾಮಿನೇಷನ್, ದೆನ್ ಅದರ್ ಎಂ ಸಿ ಕ್ಯೂ ಎಕ್ಸಾಮಿನೇಷನ್ಸ್ ಹೇಳ್ತಾರೆ. ಈ ಇಷ್ಟು ಎಂ ಸಿ ಕ್ಯೂಸ್ಗಳಲ್ಲಿ ಈ ರ್ಯಾಂಡಮ್ ಎಂ ಸಿ ಕ್ಯೂಸ್ಗಳನ್ನ ಯಾವುದಾದ್ರಿಂದ ತೊಗೋಬಹುದು ಅಂತ. ಸ್ಲೆಟ್ ಎಕ್ಸಾಮಿನೇಷನ್ ನಾಟ್ ಓನ್ಲಿ ಫಾರ್ ಕರ್ನಾಟಕ, ವೇರಿಯಸ್ ಸ್ಟೇಟ್ ಲೆವೆಲ್ ಎಂಟ್ರೆನ್ಸ್ ಎಕ್ಸಾಮ್ಗಳು ತೊಗೋಬಹುದು, ನೆಟ್ ಕಾಲೇಜ್ ನೆಟ್ ಎಕ್ಸಾಮ್, ಯು ಜಿ ಸಿ ನೆಟ್ಗಳು ತೊಗೋಬಹುದು. ಅದರಿಂದ ಬರುವಂತಹ 3 LODs ಅಂತ ಹೇಳ್ಬಿಟ್ಟು, LOD 1, LOD 2, LOD 3, ದಿಸ್ ಈಸ್ ಅವರ್ ಕಾನ್ಸೆಪ್ಟ್. ಏನಿದೆ LOD 1, LOD 2, LOD 3? LOD 1 ಇಸ್ ಲೆವೆಲ್ ಆಫ್ ಡಿಫಿಕಲ್ಟಿ 1, ದ ಕಾಮನ್ ಲೇಮೆನ್ ಕ್ಯಾನ್ ಆನ್ಸರ್. ನಾನು ತುಂಬಾ ಓದ್ಬಿಟ್ಟು ಏನಿದೆ ಕಾಮನ್ ಲೇಮೆನ್ ಆನ್ಸರ್ ಮಾಡೋದು ನಿಲ್ಲಿಸ್ಬಾರ್ದು. ಲೆವೆಲ್ ಆಫ್ ಡಿಫಿಕಲ್ಟಿ 2, ಅಟ್ ಲೀಸ್ಟ್ ನನಗೆ ಗೊತ್ತಾಗಿಲ್ಲ ಅಂದ್ರೆ ನಾನು ಇಲ್ಲಿ ಏನು ದಿ ಕಾನ್ಸೆಪ್ಟ್ ಆಫ್ ವಾಟ್ ವಿ ಡಿಸ್ಕಸ್, ದಿ ಕಾನ್ಸೆಪ್ಟ್ ಆಫ್ ಎಲಿಮಿನೇಷನ್ ಟೆಕ್ನಿಕ್. LOD 3 ಯಾರೋ ಮುಟ್ಲೇದ್ರೆ ಕ್ವಶನ್ಸ್ಗಳಲ್ಲಿ ನಾವು ಮುಟ್ಬೇಕಾಗುತ್ತೆ, ಕ್ವಶನ್ ಪೇಪರ್ ಹಿಂಗೆ ಇರುತ್ತೆ, LOD 1 ಲೆವೆಲ್ ಇರುತ್ತೆ ಇರುತ್ತೆ. ಸೊ ಈ 3 ಲೆವೆಲ್ನ ನಾವು ಡಿಸ್ಕಸ್ ಮಾಡ್ತೀವಿ ರ್ಯಾಂಡಮ್ ಎಂ ಸಿ ಕ್ಯೂಸ್ ಅಲ್ಲಿ. ಆಮೇಲೆ ನಿಮಗೆ ಯೂನಿಟ್ ವೈಸ್ ಟೆಸ್ಟ್ ಸೀರೀಸ್ ಇರುತ್ತೆ. ಯೂನಿಟ್ ವೈಸ್ ಟೆಸ್ಟ್ ಸೀರೀಸ್ ಇಲ್ಲಿ ಮೇಲ್ಗಡೆ ಕ್ಲಾಸ್ ಆಗ್ತಿರುತ್ತೆ, ಅದ್ರ ಯೂನಿಟ್ ವೈಸ್ ಆ ಕಾನ್ಸೆಪ್ಟ್ ಎಂ ಸಿ ಕ್ಯೂಸ್ ಬಿಟ್ಟು ಯೂನಿಟ್ ವೈಸ್ ಟೆಸ್ಟ್ ಸೀರೀಸ್ ಇರುತ್ತೆ. ಅದ್ರ ಜೊತೆಗೇನೆ ಓವರ್ಆಲ್ ಟೆಸ್ಟ್ ಸೀರೀಸ್, ಪ್ರತಿ ಸಲ ಓವರ್ ಆಲ್ ಮಾರ್ಕ್ ಟೆಸ್ಟ್ ಮಿನಿಮಮ್ ನಾವೊಂದು 8-10 ಓವರ್ ಆಲ್ ಮಾರ್ಕ್ ಟೆಸ್ಟ್ನ ಅಟೆಂಡ್ ಮಾಡ್ಬೇಕಾಗುತ್ತೆ. ದಿಸ್ ಓವರ್ ಆಲ್ ಮಾರ್ಕ್ ಟೆಸ್ಟ್ ಇಸ್ ವೆರಿ ಸ್ಟ್ಯಾಂಡರ್ಡ್ ಮಾರ್ಕ್ ಟೆಸ್ಟ್. ಇದಾದ್ಮೇಲೆ ಇದ್ರ ಕೀ ಆನ್ಸರ್, ಇದ್ರ ಡಿಸ್ಕಷನ್, ಇದ್ರ ಕೀ ಆನ್ಸರ್ಸ್ ಬಿಟ್ಟು ಇದ್ರದ್ದು ಡಿಸ್ಕಷನ್ಸ್. ಇಷ್ಟು ಮಾಡಿದ್ರೆ ಫಾರ್ ಬೋತ್ GS ಅಂಡ್ ಆಲ್ ದಿಸ್, ಇದು ಮಾಡಿದ್ರೆ ಸೇಮ್ ಈ ಕ್ವಾಲಿಫೈ ಟೆಸ್ಟ್ ಮಾಡಿದ್ರೆ ಯು ಕ್ಯಾನ್ ಗೆಟ್ ಯುವರ್ ನೇಮ್ ಇನ್ ಮೇನ್ಸ್ ಅಲ್ಲಿ ಈಸಿಯಾಗಿ ಬರೋಕೆ ನಮಗೇನು ತೊಂದರೆ ಇಲ್ಲ. ಸೊ ಆಲ್ ದ ಬೆಸ್ಟ್, ವೆಲ್ಕಮ್ ಟು ಇನ್ಸ್ಪೈರೋ ಟೀಮ್. ಇನ್ಸ್ಪೈರೋ ಇಸ್ ಹೆಲ್ಪಿಂಗ್ ಯು ಟು ಅಚೀವ್ ಯುವರ್ ಗೋಲ್. ಥ್ಯಾಂಕ್ ಯು ವೆರಿ ಮಚ್.